ಹಲೋ ಯೂಟ್ಯೂಬ್, ಹಾಯ್ ಮೈ ಡಿಯರ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ನಿಮ್ಮನೆ ಹುಡುಗ ಮಾಸ್ಟರ್ ಆನಂದ್ ಮಾಡುವ ನಮಸ್ಕಾರಗಳು. ಎಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಎಸ್ ನೋಡಿ, ಈಗಿನ ಜನ್ರೇಷನ್ ಹುಡುಗರುಗಳಿಗೆ ಆ್ಯಕ್ಟಿಂಗು, ಆ್ಯಂಕರಿಂಗು ಇದೆಲ್ಲ ತುಂಬ ಇಷ್ಟ. ಆದರೆ ನಿಜವಾಗ್ಲೂ ಅದನ್ನ ಅಚೀವ್ ಮಾಡೋದಕ್ಕೆ ಏನೇನು ಬೇಕು ಅನ್ನೋ ಕೆಲವು ವಿಷಯಗಳನ್ನ ನಾವು ಇವತ್ತಿಲ್ಲಿ ಚರ್ಚೆ ಮಾಡೋಣ. ಸೊ ನಾನು ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇರ್ತಕ್ಕಂಥ ವಿಷಯ, ಒಬ್ಬ ಯಶಸ್ವಿ ನಿರೂಪಕನಾಗೋದಕ್ಕೆ ಬೇಕಾಗಿರುವಂಥ 5 ಅಂಶಗಳು. ಎಸ್, 5 ಕ್ವಾಲಿಟೀಸ್ ಆಫ್ ಎ ಗುಡ್ ಆ್ಯಂಕರ್. ನಂಬರ್ 1, ಫಿಯರ್ ಫ್ಯಾಕ್ಟರ್, ನಿಮ್ಮ ಭಯ. ಎಸ್, ನಿಮ್ಮ ಭಯವನ್ನು ನೀವು ಗೆಲ್ಲಬೇಕು. ಒಬ್ಬ ಆ್ಯಂಕರ್ ಆಗೋನಿಗೆ ಒಂದು ಮೆಂಟಲ್ ಪ್ರಿಪ್ರೇಷನ್ ಇರಲೇಬೇಕು. ಈಗ ಒಂದು ಶೋ, ನಾನೀಗ ಸ್ಟೇಜ್ ಮೇಲೆ ಹೋಗ್ತಾಯಿನಿ, ಸ್ಟೇಜ್ ಫಿಯರ್ ಇರಬಾರ್ದು. ಜನಗಳನ್ನ ಫೇಸ್ ಮಾಡ್ತೀನಿ, ಸೊ ಆಡಿಯನ್ಸ್ ಫಿಯರ್ ಇರಬಾರ್ದು. ಗೆಸ್ಟ್ಗಳು ಬಂದಿರ್ತಾರೆ, ಸೊ ಗೆಸ್ಟ್ಗಳು ಫಿಯರ್ ಇರಬಾರ್ದು. ನಾನು ಇದನ್ನು ಎಲ್ಲ ಥರದ ಕಾರ್ಯಕ್ರಮಕ್ಕೂ ಆ್ಯಂಕರಿಂಗ್ ಸೇರಿಸಿ ಮಾತಾಡ್ತಾ ಇದ್ದೀನಿ. ಬರೀ ಟಿ ವಿ ಶೋಸ್ ಮಾತ್ರ ಅಲ್ಲ, ಅಥವಾ ಕಾಲೇಜಲ್ಲಿ ಆಗೋ ಫೆಸ್ಟ್ ಇರ್ಬೋದು, ಬೇರೆ ಯಾವುದೇ ಅಂಥ ಫಂಕ್ಷನಲ್ಲೂ ಕೂಡ ಒಬ್ಬ ಆ್ಯಂಕರ್ಗೆ ಮೊದಲು ಸ್ಟೇಜ್ ಫಿಯರ್ ಇರಬಾರ್ದು. ಯಾವುದೇ ಥರದ ಭಯಗಳನ್ನ ತೆಗೆದು ಪಕ್ಕಕ್ಕೆ ಇಟ್ಟು ತುಂಬ ಬೋಲ್ಡಾಗಿ ಸ್ಟೇಜ್ಗೆ ಬರಬೇಕು. ನಿಮ್ಮ ಭಯಕ್ಕೆ ನೀವೇ ಮಾಸ್ಟರ್ ಆಗಬೇಕೇ ಹೊರತು ಭಯ ನಿಮ್ಮ ಮೇಲೆ ಮಾಸ್ಟ್ರಿ ತಗೋಬಾರ್ದು. ಸೊ ಒಂದು ಸಿಂಪಲ್ ಮೆಂಟಲ್ ಪ್ರಿಪರೇಷನ್ ಅದು. ಶೋಗೆ ಹೋಗೋದಕ್ಕೆ ಮುಂಚೆ ಅಥವಾ ಸ್ಟೇಜ್ ಬರೋಕ್ಕೆ ಮುಂಚೆ ನಾನು ಮಾಡ್ತೀನಿ, ನಾನು ಇದು ಅಚೀವ್ ಮಾಡೇ ಮಾಡ್ತೀನಿ, ನಾನು ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತೀನಿ, ಎಲ್ಲನೂ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಒಂದು ಮೆಂಟಲ್ ಡೈಲಾಗ್, ಒಂದು ಈಸಿ ಬ್ರೀತಿಂಗ್, ಒಂದು ಸಿಂಪಲ್ ಮೆಡಿಟೇಷನ್, ಒಂದು ಸೈಲೆನ್ಸ್ ನಿಮ್ಮ ಮೈಂಡನ್ನ ತಿಳಿಗೊಳಿಸುತ್ತೆ. ಒಂದು ಸತಿ ಆ ಥರ ತಿಳಿಗೊಂಡು ಸ್ಟೇಜ್ಗೆ ಎಂಟರ್ ಆಗ್ತಿದ್ದಂಗೆ ಎಲ್ಲವನ್ನು ಮರೆತು ಹೋಗಬೇಕು. ಹೇಳಲ್ವಾ, ಧೈರ್ಯಂ ಸರ್ವತ್ರ ಸಾಧನಂ ಅಂತ. ಸೊ ಹಾಗಾಗಿ ಮೊದಲೇ ಬೇಕಾಗಿರುವಂಥ ತುಂಬ ದೊಡ್ಡ ಗುಣ ಅಂತಂದರೆ ಭಯವನ್ನು ಗೆಲ್ಲೋದು. ಬ್ರೇಕ್ ದ ಫಿಯರ್ ಫ್ಯಾಕ್ಟರ್. ಪಾಯಿಂಟ್ ನಂಬರ್ 2, ಲ್ಯಾಂಗ್ವೇಜ್, ಭಾಷೆ. ಏನಿದು ಆನಂದ್ ಅವರು ಇಷ್ಟು ಸಿಂಪಲಾಗಿ ಹೇಳಿಬಿಟ್ರು, ಭಾಷೆ ಗೊತ್ತಿಲ್ಲದೇ ನಾವು ಆ್ಯಂಕರಿಂಗ್ ಬಂದುಬಿಡ್ತೀವಾ ಅಂತ ನೀವು ಅನ್ಕೋಬೋದು. ಆದರೆ ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ ನೋಡಿ. ಭಾಷೆ ಅಂದ ತಕ್ಷಣ ನಾವು ಸಾಧಾರಣವಾಗಿ ದಿನನಿತ್ಯ ಬಳಸೋ ಪದಗಳು, ಮಾತಾಡೋ ವಾಕ್ಯಗಳು ನಮ್ಗೆ ಗೊತ್ತೇ ಇರುತ್ತೆ. ಆದರೆ ವಿಶೇಷವಾಗಿ ಆ್ಯಂಕರಿಂಗ್ ಅಂತ ಹೋದಾಗ ಕೆಲವು ಪದಬಳಕೆಗಳು ಬೇಕಾಗುತ್ತೆ. ಅದ್ರ ಬಗ್ಗೆ ನಿಮ್ಗೆ ನಾಲೆಡ್ಜ್ ಇರಲೇಬೇಕು. ಸೊ ಅಂಥ ಪದಗಳು ಏನೇನು, ಆ ಸಂದರ್ಭಕ್ಕೆ ಬೇಕಾಗುವಂಥ ಶಬ್ದಗಳು ಯಾವುದು, ಇದರ ಬಗ್ಗೆ ಒಂದು ಸಣ್ಣ ಪ್ರಿಪ್ರೇಷನ್ ಇರಬೇಕು. ಅಫ್ಕೋರ್ಸ್ ಒಂದೇ ದಿನದ ಪ್ರಿಪ್ರೇಷನಲ್ಲಿ ಇದು ಬರೋದಿಲ್ಲ. ಆದರೆ ನೀವು ಮಾಡ್ತಾ ಇರ್ತಕ್ಕಂಥ ಶೋ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇತ್ತು ಅಂತಂದರೆ ಅದ್ರ ಬಗ್ಗೆ ಒಂದು ಸಣ್ಣ ಅಧ್ಯಯನ ನಡೀಲೇಬೇಕು. ಅದ್ರ ಬಗ್ಗೆ ನೀವು ತಿಳ್ಕೊಂಡು ಲ್ಯಾಂಗ್ವೇಜ್ ಮೇಲೆ ಹೋಲ್ಡ್ ಇದ್ದಷ್ಟು ನಿಮಗೆ ಶೋ ಮೇಲೆ, ಸ್ಟೇಜ್ ಮೇಲೆ ಮತ್ತು ನೋಡುಗರ ಮೇಲೆ ಕಂಪ್ಲೀಟಾಗಿ ಒಂದು ಕಂಟ್ರೋಲ್ ಇರುತ್ತೆ. ಸೊ ಲ್ಯಾಂಗ್ವೇಜ್ ಹೋಲ್ಡ್ ತುಂಬ ಇಂಪಾರ್ಟೆಂಟ್. ಲ್ಯಾಂಗ್ವೇಜ್ ಅಂದ ತಕ್ಷಣ ಇಲ್ಲಿ ಬರೀ ಭಾಷಾ ಜ್ಞಾನದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಹಳ ಮುಖ್ಯವಾದ ವಿಷಯ ಅಂತಂದರೆ ಪ್ರೊನೌನ್ಸೇಷನ್, ಉಚ್ಚಾರಣೆ, ಡಿಕ್ಷನ್, ಆ ವರ್ಡ್ ಮೇಲೆ, ಆ ಪದದ ಮೇಲೆ ಕರೆಕ್ಟಾಗಿ ಬರ್ತಕ್ಕಂಥ ಒಂದು ಕಂಟ್ರೋಲು. ಉದಾಹರಣೆಗೆ ಕೆಲವರಿಗೆ ಹಕಾರ ಮತ್ತು ಅಕಾರಗಳಲ್ಲಿ ಪ್ರಾಬ್ಲಮ್ ಇರುತ್ತೆ. ಅದು ಕೇಳಿಸೋವಾಗ ಅಥವಾ ಮಾತಾಡೋವಾಗ ಬೇರೆ ಬೇರೆ ಅರ್ಥನೇ ಕೊಟ್ಬಿಟ್ಟು ಅಲ್ಲಿ ನೀವು ಹಾಸಿಗೀಡಾಗ್ಬೋದು, ಮುಜುಗರನ್ನು ತರ್ಬೋದು. ಹಾಗಾಗಿ ಭಾಷೆ ಶುದ್ಧಿ ಬಹಳ ಮುಖ್ಯವಾಗಿರಬೇಕು, ಎಸ್ಪೆಷಲಿ ಅಕಾರಗಳು, ಹಕಾರಗಳು. ಮತ್ತು ಇನ್ನೂ ಕೆಲವ್ರದ್ದು ಅವರ ಊರಿನ ಪ್ರಭಾವದ ಭಾಷಾ ಶೈಲಿ ಇರುತ್ತೆ. ಅಂದರೆ ಉತ್ತರ ಕರ್ನಾಟಕದ ಒಂದು ಸ್ಟೈಲ್ ಇರುತ್ತೆ, ಮಂಗಳೂರು ಆಕ್ಸೆಂಟ್ ಒಂಥರ ಇರುತ್ತೆ, ಇನ್ನು ಕೆಲವರು ಹಳ್ಳಿ ಲ್ಯಾಂಗ್ವೇಜ್ ಇರುತ್ತೆ. ಹಾಗಾದ್ರೆ ನಾವು ಯಾರು ಆಂಕರಿಂಗ್ ಮಾಡಲೇಬಾರ್ದ, ನಾವು ಅದಕ್ಕೆ ಅನ್ಫಿಟ್ ಅಂತ ನೀವು ಕೇಳ್ಬೋದು, ಖಂಡಿತ ಅಲ್ಲ. ಆದರೆ ಪರ್ಟಿಕ್ಯುಲರ್ ಕೆಲವು ಫಂಕ್ಷನ್ಗಳಿಗೆ ಮಾತ್ರ ನೀವು ಸೀಮಿತರಾಗ್ಬಿಡ್ತೀರಾ. ಆಲ್ರೌಂಡಾಗಿ ಎಲ್ಲ ಕಡೆ ಹ್ಯಾಂಡಲ್ ಮಾಡುವಂಥ ಶೋಗಳು, ಫಂಕ್ಷನ್ಗಳು ನೀವು ಮಾಡಬೇಕು ಅಂತಂದರೆ ನಾರ್ಮಲಾಗಿ ಮಾತಾಡೋದ್ರ ಜೊತೆಗೆ ಎಲ್ಲವನ್ನು ತಿಳ್ಕೊಂಡಿರಬೇಕಾಗುತ್ತೆ. ಕೆಲವು ಕಾರ್ಯಕ್ರಮಗಳಿಗೆ ಅಥವಾ ಪರ್ಟಿಕ್ಯುಲರ್ ಕೆಲವು ಶೋಗಳಿಗೆ ಆ ಪ್ರಾಂತ್ಯದ ಭಾಷೆನೇ ಬೇಕಾಗುತ್ತೆ, ಆದರೆ ಅದು ಎಲ್ಲ ಕಡೆನೂ ವರ್ಕ್ ಆಗಲ್ಲ. ಸೊ ಭಾಷೆಗೆ ನಾನು ಯಾಕೆ ಇಷ್ಟು ಒತ್ತು ಕೊಡ್ತಾ ಇದ್ದೀನಿ ಅಂತಂದರೆ ಕೆಲವು ಕಾರ್ಯಕ್ರಮಗಳಿಗೆ, ಕೆಲವು ಶೋ ಫಾರ್ಮ್ಯಾಟ್ಗಳಿಗೆ ಬೇರೆ ಕನ್ನಡನೇ ವರ್ಕ್ ಆಗುತ್ತೆ. ಯಾಕೆಂದರೆ ಅದು ಅದೇ ಊರಲ್ಲಿ ನಡೀತಾ ಇರೋಂಥ ಕಾರ್ಯಕ್ರಮ ಇರ್ಬೋದು, ಅದೇ ಹಿನ್ನೆಲೆ ಇರ್ಬೋದು, ಅಲ್ಲೇ ಲೋಕಲೈಟ್ಸ್ಗಳನ್ನ ಮಾತಾಡ್ಸ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಹಾಗಾಗಿ ಕೆಲವು ಆ್ಯಂಕರ್ಗಳನ್ನ ನೀವು ಅಬ್ಸರ್ವ್ ಮಾಡಿದರೆ ಅವರ ಊರಿನ ಲೋಕಲ್ ಕೇಬಲ್ ನೆಟ್ವರ್ಕಲ್ಲಿ ಅವ್ರು ತುಂಬ ಫೇಮಸ್ ಇರ್ತಾರೆ. ಆದರೆ ಯಾವುದೋ ಒಂದು ಸ್ಟೇಟ್ ಲೆವೆಲಿನ ಪ್ರೋಗ್ರಾಮು ಅಥವಾ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಸೆಲೆಕ್ಟ್ ಆಗಲ್ಲ. ಕಾರಣ ಏನು ಅಂತಂದರೆ ಭಾಷೆ ತುಂಬ ದೊಡ್ಡ ಬ್ಯಾರಿಯರ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಹಾಗಾಗಿ ಲ್ಯಾಂಗ್ವೇಜ್ ಏನು ನಾನು ಇಷ್ಟೊಂದು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಪ್ಲೀಸ್ ಅದ್ರ ಮೇಲೆ ವರ್ಕ್ ಮಾಡಿ. ಪಾಯಿಂಟ್ ನಂಬರ್ 3, ಲುಕ್ಸ್ ಆ್ಯಂಡ್ ಟ್ಯಾಲೆಂಟ್, ಸೌಂದರ್ಯ ಮತ್ತು ಪ್ರತಿಭೆ. ಎಸ್, ಲುಕ್ಸ್ ಆ್ಯಂಡ್ ಟ್ಯಾಲೆಂಟ್ ಇದು ಒಬ್ಬ ಆ್ಯಂಕರ್ಗೆ ಬಹಳ ಮುಖ್ಯ. ಏನಕ್ಕೆ ಲುಕ್ಸ್ ಬಗ್ಗೆ ಮಾತಾಡ್ತಾರ ನಂದು? ಹಾಗಾದರೆ ಪ್ರತಿ ಆ್ಯಂಕರು ನೋಡೋಕೆ ತುಂಬ ಚೆನ್ನಾಗೇ ಇರಬೇಕಾ?
ಇಲ್ಲ ಅಂದರೆ ಆವರೇಜ್ ಲುಕ್ಕಲ್ಲಿ ಇದ್ರೆ ಆಗಲ್ವಾ ಅಂತ ನೀವು ಕೇಳ್ಬೋದು. ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಒಬ್ಬ ಆಂಕರ್ ಮೇಲೆ ಜಾಸ್ತಿ ಶಾರ್ಟ್ಸ್ ಹೋಗ್ತಾ ಇರುತ್ತೆ ಅಂದರೆ ಆ ಶೋಲ್ಲಿ ಜಡ್ಜಸ್ ಇರ್ಬೋದು, ಕಂಟೆಸ್ಟೆಂಟ್ಸ್ ಇರ್ಬೋದು, ಆಡಿಯನ್ಸ್ ಇರ್ಬೋದು. ನೀವು ಬೇಕಾದ್ರೆ ಲೆಕ್ಕ ಹಾಕ್ತಾ ಹೋಗಿ, ಜಾಸ್ತಿ ಶಾರ್ಟ್ ಒಬ್ಬ ಆಂಕರ್ ಬರ್ತಾ ಇರುತ್ತೆ. ಯಾಕಂದರೆ ಆತ ಮಾತಾಡ್ತಾನೆ, ಬ್ರಿಡ್ಜು, ಆಡಿಯನ್ಸು, ಜನ ಎಲ್ಲರ ಮಧ್ಯೆ ಕನೆಕ್ಟ್ ಆಗುವಂಥ ವಿಷಯ. ಸೊ ಆ ಒಬ್ಬ ವ್ಯಕ್ತಿನ ನೋಡಬೇಕಾದ್ರೆ ಆ ಹುಡುಗ ಅಥವಾ ಹುಡುಗಿ ಮಿನಿಮಮ್ ಲುಕ್ಸ್ ಇರಲೇಬೇಕು. ಇಲ್ಲಾಂತಂದರೆ ಒಂಥರ ಟೈಮ್ ಸ್ಪೆಂಡು ಅಥವಾ ಸ್ಕ್ರೀನಲ್ಲಿ ಡೈಜೆಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇದನ್ನು ನಾನು ಫ್ರ್ಯಾಂಕಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿರೋರಾಗಾದರೆ ಎಲ್ಲ ಒಳ್ಳೆ ಆ್ಯಂಕರ್ಸ್ ಅಂತ ಕೇಳ್ಬೋದು, ಖಂಡಿತ ಇಲ್ಲ. ಯಾಕಂದರೆ ಅವರಲ್ಲಿ ಟ್ಯಾಲೆಂಟ್ ಕೊರತೆ ಇರ್ಬೋದು ಅಥವಾ ಇನ್ನು ಕೆಲವರು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇರ್ತಾರೆ. ಯಾಕಂದರೆ ನನ್ನ ಬಂದು ಸುಮಾರು ಜನ ಮಾತಾಡಿಸಿದಾಗ ನಮ್ಗೆ ಆ್ಯಂಕರಿಂಗ್ ಇಷ್ಟ ಸರ್, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೊಂದು ಕಾಸ್ಟ್ಯೂಮ್ ಡಿಸೈನ್ ಮಾಡಬೇಕು ಅಂತಾಗಲಿ ಅಥವಾ ಒಂದು ಮೇಕಪ್ ಮಾಡಿ ಪ್ರೆಸೆಂಟ್ ಮಾಡಬೇಕು ಅಂತ ಹೋದರೆ ಬಹಳ ಕಷ್ಟ ಆಗುತ್ತೆ. ಸೊ ಆ ಒಂದು ಒದ್ದಾಟ, ಒಂದು ಫೋಟೋಶೂಟು ಅಥವಾ ಒಂದು ಕ್ಯಾಮ್ರಾ ಮುಂದೆ ನಿಂತಾಗ ಎದ್ದು ಕಾಣ್ತಾ ಇರುತ್ತೆ. ಸೊ ಹಾಗಾಗಿ ಲುಕ್ಸ್ ಮತ್ತು ಟ್ಯಾಲೆಂಟ್ ಎರಡು ಬ್ಯಾಲೆನ್ಸ್ಡ್ ಆಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾನು ಯಾಕೆ ಇದರ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳ್ತೀನಿ ಅಂದರೆ ಒಂದು ಉದಾಹರಣೆ ಕೊಡ್ತೀನಿ. ಕೆಲವು ಶೋಗಳಲ್ಲಿ, ಕಾಲೇಜ್ ಫೆಸ್ಟ್ಗಳಲ್ಲಿ ಹುಡುಗ ಹುಡುಗಿ ಇಬ್ಬರು ಆ್ಯಂಕರ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಹುಡುಗಿ ತುಂಬ ಚೆನ್ನಾಗಿರ್ಬೋದು, ಹುಡುಗ ಆವ್ರೇಜ್ ಆಗಿರ್ತಾನೆ ಅಂದ್ಕೊಳ್ಳೋಣ, ಅಥವಾ ವಯಸ್ಸಾ ವರ್ಸನೂ ಇಟ್ಕೋಬೋದು. ಸೊ ಯಾವುದೋ ಒಂದು ಬ್ಯೂಟಿ ಕೋಶಂಟು ಒಂದು ಆಡಿಯನ್ಸ್ ಗಮನ ಸೆಳೀತಾ ಇದ್ರೆ, ಯಾವುದೋ ಒಂದು ಟ್ಯಾಲೆಂಟ್ ಕೋಶಂಟು ಮತ್ತೊಂದು ಆಡಿಯನ್ಸ್ ಗಮನ ಸೆಳೀತಾ ಇರುತ್ತೆ. ಅದೆರಡೂ ಬ್ಯಾಲೆನ್ಸ್ ಆಗ್ತಾ ಇದ್ರೆ ನೋಡೋದಕ್ಕೆ ಶೋನೇ ಚೆನ್ನಾಗಿರುತ್ತೆ. ಕೆಲವ್ರು ಹೇಳ್ಬೋದು, ಏನ್ ಗುರು ಬೊಂಬೆ ತರ ಇದ್ದಾಳೆ, ಅವ್ಳು ಬಾಯೇ ಬಿಡಲ್ವಲ್ಲ, ಏ ಮಚ್ಚ ಅವ್ನು ನೋಡ ಏನ್ ಮಜಾಕ್ ಕೊಡ್ತಾನೆ ಶಿಷ್ಯ ಅಂತ ಅವನ ಬಗ್ಗೆ ಮಾತಾಡ್ತಾರೆ. ಅಥವಾ ಹುಡುಗ ಚೆನ್ನಾಗಿರ್ಬೋದು, ಏನ್ ಹ್ಯಾಂಡ್ಸಮ್ ಆಗಿದ್ದಾನೆ, ಬಟ್ ಏನೋ ಜಾಸ್ತಿ ಮಾತಾಡೋದೇ ಇಲ್ಲ, ಏ ಪಕ್ಕದಲ್ಲಿ ಹುಡುಗಿ ಇಲ್ಲ ನೋಡು, ಚಾಟರ್ ಬಾಕ್ಸ್ ಏನ್ ಮಾತಾಡ್ತಾಳೆ ನೋಡು, ಹೆಂಗ್ ನೋಡು ಅಟ್ರಾಕ್ಟ್ ಮಾಡ್ತಾಳೆ ಅಂತ. ಸೊ ಅದಕ್ಕೇನೆ ಹೇಳೋದು, ಟ್ಯಾಲೆಂಟ್ ಮತ್ತೆ ಲುಕ್ ಇದೆರಡೂ ಬ್ಯಾಲೆನ್ಸ್ಡ್ ಆಗಿದ್ದಾಗ ಒಂದು ಶೋನೇ ಚೆನ್ನಾಗಿರುತ್ತೆ ಅಲ್ವಾ. ಪಾಯಿಂಟ್ ನಂಬರ್ 4, ಸ್ಪಾಂಟಾನಿಟಿ ಆ್ಯಂಡ್ ಹ್ಯೂಮರ್, ಮಿರರ್ಗಳ ಮತ್ತು ಹಾಸ್ಯ. ಈಗ ನಾನು ಹೇಳ್ತಾ ಇರೋವಂಥ ಪಾಯಿಂಟು ಬಹಳ ಇಂಪಾರ್ಟೆಂಟು. ಸ್ಪಾಂಟಾನಿಟಿ ಆ್ಯಂಡ್ ಹ್ಯೂಮರ್, ಮಿರರ್ಗಳ ಬಗ್ಗೆ ಮಾತಾಡೋದು ಮತ್ತು ಹಾಸ್ಯ ಪ್ರಜ್ಞೆ. ನಿಜವಾಗ್ಲೂ ಒಂದು ಶೋನ ಹೋಲ್ಡ್ ಮಾಡಬೇಕು ಅಂತಂದರೆ ಆ ಒಬ್ಬ ಆ್ಯಂಕರ್ ಅಥವಾ ಹೋಸ್ಟ್ ಅಂತ ನಾವೇನು ಕರಿತೀವಿ, ಅವನು ಹ್ಯೂಮರಸ್ ಆಗಿಲ್ಲ ಅಂತಂದರೆ ಶೋನೇ ಚೆನ್ನಾಗಿರಲ್ಲ. ಆದರೆ ಇದು ಎಲ್ಲ ಶೋಗೂ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವು ಸೀರಿಯಸ್ ಆಗಿರೋ ಶೋಗೆ ಹ್ಯೂಮರ್ ಬೇಕಾಗದೇ ಇರ್ಬೋದು, ಆದರೆ ಸ್ಪಾಂಟಾನಿಟಿ ಬೇಕೇ ಬೇಕು. ಯಾಕೆಂದರೆ ಈಗ ಯಾರನ್ನೋ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ, ಯಾರ ಜೊತೆನೋ ಮಾತಾಡ್ತಾ ಇರ್ತಾರೆ, ಆಪೋಸಿಟ್ ವ್ಯಕ್ತಿ ಇದೇ ಮಾತಾಡ್ತಾನೆ ಅಂತ ನಮ್ಗೆ ಗೊತ್ತಿರಲ್ಲ. ಅವನೇನೋ ಮಾತಾಡ್ತಾನೆ, ಅದು ಕೌಂಟರ್ ನಾವು ರೆಡಿ ಇಟ್ಕೊಂಡಿರ್ಬೇಕು. ಆ ಸ್ಪಾಂಟಾನಿಟಿ ಇಲ್ಲ ಅಂತಂದರೆ ಆ ನಿಮಿಷದ ಫುಟೇಜ್ ಅಥವಾ ಆ ನಿಮಿಷದ ಟೈಮ್ ಸ್ಪೆಂಡ್ ಮಜಾ ಇರೋದಿಲ್ಲ. ಇನ್ನು ಹ್ಯೂಮರ್ ಬಗ್ಗೆ ಮಾತಾಡಬೇಕಂದ್ರೆ ಸಾಕಷ್ಟು ಇಂಪಾರ್ಟೆಂಟ್ ವಿಷಯ ಇದೆ. ಓ ಥ್ಯಾಂಕ್ ಯು. ನೋಡಿ, ಹ್ಯೂಮರ್ ಅಂದರೆ ಹಾಸ್ಯ. ಏನು ಸರ್ ಇದು ಗೊತ್ತಿಲ್ಲ ನಮಗೆ, ಜೋಕ್ಸ್ ಹೇಳ್ಕೊಂಡು ಹೇಳ್ಕೊಂಡು ಶೋ ನಡೆಸ್ಕೊಂಡು ಹೋಗ್ತೀವಿ ಅಂತ. ಅಲ್ಲೇ ಇರೋದು ಬಿಟ್ವೀನ್ ದ ಲೈನ್ಸ್. ಹಾಸ್ಯದಲ್ಲಿ ವಿಧಾನಗಳಿದೆ, ವಿಧಿಗಳಿದೆ. ಸಮಥಿಂಗ್ ಲೈಕ್ ತಿಳಿಹಾಸ್ಯ, ಅಪಹಾಸ್ಯ, ಪರಿಹಾಸ್ಯ. ಸೊ ಇದೆಲ್ಲದರ ನಡುವೆ ತುಂಬ ಥಿನ್ ಲೇಯರ್ ಆದಂಥ ಒಂದು ಲೈನ್ ಇದೆ. ಸ್ವಲ್ಪ ನಾವೇನಾದರೂ ಓವರಾಗಿ ಮಾಡಿಬಿಟ್ರೆ ಅದು ಸಿಂಗಲ್ ಮೀನಿಂಗ್ ಇರೋದು ಡಬಲ್ ಮೀನಿಂಗ್ ಆಗಿಬಿಡುತ್ತೆ. ಅಲ್ಲಿ ಕೇಳೋರಿಗೆ, ನೋಡೋರಿಗೆ, ಎಲ್ಲರಿಗೂ ಮುಜುಗರ ಆಗುತ್ತೆ. ಸೊ ನಾವು ಮಾಡುವಂಥ ಹ್ಯೂಮರ್ ಅಂದರೆ ಒಂದು ಹಾಸ್ಯ ಯಾವಾಗಲೂ ತಿಳಿಹಾಸ್ಯವಾಗಿದ್ದರೆ ಭಾಳ ಒಳ್ಳೆಯದು. ಇದು ನಾನೊಂದು ಶೋ ಮಾತ್ರ ಹೇಳ್ತಾ ಇಲ್ಲ, ಹೊರಗಡೆ ಸ್ಟೇಜಸ್ಸಲ್ಲಿ, ಫಂಕ್ಷನಲ್ಲಿ ಕೂಡ ಇರ್ಬೋದು. ಅಲ್ಲಿ ರಿಯಾಕ್ಟ್ ಮಾಡುವಂಥ ಕ್ರೌಡು ಬೇರೆ ರೀತಿನೇ ಎಂಜಾಯ್ ಮಾಡ್ಬೋದು, ಆದರೆ ಎಲ್ಲರೂ ಒಂದೇ ರೀತಿ ತಗೊತಾರೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ ಆಗುತ್ತೆ. ಹಾಗಾಗಿ ಹ್ಯೂಮರ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಅಟ್ ದಿ ಸೇಮ್ ಟೈಮ್ ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗಿರುವಂಥ ಒಂದು ಎಸೆನ್ಸ್. ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್, ಐದನೇ ಮುಖ್ಯವಾದ ವಿಷಯ ಅಂದರೆ ರೆಮ್ಯುನರೇಷನ್, ನಿಮ್ಮ ಸಂಭಾವನೆ. ತುಂಬ ಜನಕ್ಕೆ ಇಲ್ಲಿ ಕನ್ಫ್ಯೂಸ್ ಆಗಿರ್ಬೋದು, ಒಳ್ಳೆ ಆ್ಯಂಕರ್ ಆಗೋದಕ್ಕೆ ಸಂಭಾವನೆ ಹೇಗೆ ಐದನೇ ಗುಣ, ಏನು ಹೇಳ್ತಿದ್ದಾರೆ ಆನಂದ್ ಅವರು ಅಂತ. ಎಸ್ ನೋಡಿ, ಒಂದು ಗಾದೆ ಮಾತಿದೆ, ಅವಕಾಶ ಅನ್ನೋದು ಆಕಾಶಕ್ಕಿಂತ ಎತ್ತರ ಅಂತ. ಸೊ ಅಂಥ ಅವಕಾಶ ನಿಮ್ಮನ್ನು ಹುಡ್ಕೊಂಡು ಬಂದಾಗ ಅಥವಾ ನಿಮಗೆ ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಕಾಂಪ್ರಮೈಸ್, ಒಂದು ಸಣ್ಣ ಡಿಸ್ಕೌಂಟ್ ಆ ರೆಮ್ಯುನರೇಷನ್ ಅಥವಾ ಸಂಭಾವನೆಯಲ್ಲಿ ಇಲ್ಲ ಅಂತಂದರೆ ಎಷ್ಟು ದೊಡ್ಡ ಒಂದು ಆಪರ್ಚುನಿಟಿ ನಿಮ್ಮ ಮಿಸ್ ಆಗೋ ಸಾಧ್ಯತೆ ಇರುತ್ತಲ್ವಾ. ಇದು ಬಹಳ ಮುಖ್ಯವಾದ ಕ್ವಾಲಿಟಿ ಅಂತ ನಮ್ಮನ್ನು ನಾವು ಯಾವತ್ತೂ ತಿಳ್ಕೊಂಡೇ ಇರಲ್ಲ. ಯಾಕೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ, ಇದಕ್ಕೆ ಮುಂಚೆ ನಾನು ಹೇಳಿದಂಥ ನಾಲ್ಕು ಕ್ವಾಲಿಟಿ ಇದ್ದೂ ಈ ಐದನೇ ಕ್ವಾಲಿಟಿ ಮ್ಯಾಚ್ ಆಗಲಿಲ್ಲ ಅಂತಂದರೆ ನಮ್ಮ ಟ್ಯಾಲೆಂಟ್ ಇದ್ದು ಏನು ಪ್ರಯೋಜನ, ಲುಕ್ಸ್ ಇದ್ದು ಏನು ಪ್ರಯೋಜನ, ಭಾಷೆ ಇದ್ದು ಏನು ಪ್ರಯೋಜನ, ಡಿಕ್ಷನ್ ಇದ್ದು ಏನು ಪ್ರಯೋಜನ. ಸೊ ಹಾಗಾಗಿ
ರೆಮ್ಯುನರೇಷನ್ ನಿಮ್ಮ ಸಂಭಾವನೆ ಅದರ ಒಂದು ಡಿಸಿಷನ್ ಮೇಕಿಂಗ್ ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಹಾಗಾದರೆ ಸುಮಾರು ಜನರ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು, ನಾವು ರೆಮ್ಯುನರೇಷನ್ ಕೇಳೋದೆ ತಪ್ಪ, ನಾವು ಫ್ರೀ ವರ್ಕ್ ಮಾಡಬೇಕಾ ಅಂತ. ಫ್ರೀ ಖಂಡಿತ ಮಾಡಬೇಡಿ, ಫ್ರೀ ಮಾಡಿ ಅಂತ ಯಾರೂ ಹೇಳೋದು ಇಲ್ಲ. ಆದರೆ ಈಗಿನ ಒಂದು ಜನ್ರೇಷನಲ್ಲಿ ಒಂದು ಮೈಂಡ್ ಸೆಟ್ ಇದೆ, ನಿಮಗೆ ಏನು ಬೇಕೋ ಅನ್ನೋದನ್ನು ಫಸ್ಟ್ ನೀವು ಡಿಸೈಡ್ ಮಾಡ್ಕೊಳ್ಳಿ. ದುಡ್ಡುಗೋಸ್ಕರನೇ ನಾನು ಆ್ಯಂಕರಿಂಗ್ ಮಾಡ್ತಾಯಿನಿ ಅಂತಂದರೆ ಎಲ್ಲವೂ ವೇಸ್ಟ್. ಆದರೆ ಎಲ್ಲೋ ನನ್ನ ಟ್ಯಾಲೆಂಟ್ ಇದೆ, ಅದನ್ನು ತೋರಿಸ್ಕೊಳ್ಳೋಕೆ ನಂಗೊಂದು ವೇದಿಕೆ ಬೇಕು, ನನಗೆ ಮೊದಲು ಅವಕಾಶ ಬೇಕು ಅಂತ ಯಾರ ಮನಸ್ಸಲ್ಲಿರುತ್ತೋ ಅವನು ಮೊದಲು ಅವಕಾಶದ ಕಡೆ ವಾಲ್ತಾನೆ ಹೊರತು ಸಂಭಾವನೆ ಕಡೆಗಲ್ಲ. ಒಂದು ಸಲ ನಾನು ಹೇಳಿದಂಥ ಆ ನಾಲ್ಕು ಕ್ವಾಲಿಟೀಸ್ನ ನಿಮ್ಮದಾಗಿಸ್ಕೊಂಡು ನಿಮ್ಮ ತನದ ಒಂದು ಛಾಪನ್ನ ನೀವು ಮೂಡಿಸಿದ ಮೇಲೆ ಸಂಭಾವನೆ ಅನ್ನೋದು ನಿಮ್ಮನ್ನು ಹುಡ್ಕೊಂಡು ಬಂದೇ ಬರುತ್ತೆ. ಆಗ ನೀವು ಕೇಳಿದಷ್ಟು ಕೊಟ್ಟು ನಿಮ್ಮನ್ನು ಕರೆಸಿ ಮಾಡಿಸೇ ಮಾಡಿಸ್ತಾರೆ. ಅಟ್ ದಿ ಸೇಮ್ ಟೈಮ್ ಆ ಸಂಭಾವನೆಗೆ ನೀವು ಸ್ಟಿಕ್ ಆದರೆ ಈ ಕಡೆ ಆಪರ್ಚುನಿಟಿ ಮಿಸ್ ಆಗ್ಬೋದು. ಯೋಚನೆ ಮಾಡಿ. ಸೊ ನನ್ನ ಬಾಟಮ್ ಲೈನ್ ಉದ್ದೇಶ ಇಷ್ಟೇ, ನಿಮ್ಮ ಕನಸುಗಳು ದೊಡ್ಡದಾಗಿದ್ದಾಗ ಸಂಭಾವನೆ ಅದ್ರ ಮುಂದೆ ಚಿಕ್ಕದಾಗೇ ಕಾಣಬೇಕು. ಆದರೆ ನಿಮ್ಮ ಕನಸುಗಳು ಸಾಕಾರಗೊಳ್ತಾ ನೀವು ಆಗ ಏಮ್ ರೀಚ್ ಆಗ್ತಿದ್ದಂಗೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಸಂಭಾವನೆ ದೊಡ್ಡದಾಗೇ ಇರುತ್ತೆ. ಯಾಕಂದರೆ ನೀವು ಆ ರೇಂಜ್ ರೀಚ್ ಆಗಿರ್ತೀರ, ಆ ಕಾಂಪಿಟೇಷನಲ್ಲಿ ನೀವೇ ಬೇಕು ಅನ್ನೋವಾಗ ನೀವು ಕೇಳಿದ ಸಂಭಾವನೆಯನ್ನು ಕೊಟ್ಟು ಯಾರಾದರೂ ಸರಿ ಮಾಡ್ಸಕ್ಕೆ ರೆಡಿ ಇದ್ದೇ ಇರ್ತಾರೆ. ನಿಮ್ಮೆಲ್ರಿಗೂ ಸುಲಭವಾಗಿ ಈ ವಿಷಯ ಅರ್ಥ ಆಗೋದಕ್ಕೆ ಒಬ್ಬ ಲಿವಿಂಗ್ ಲೆಜೆಂಡ್ನ ಉದಾಹರಣೆ ಕೊಟ್ಟು ಇಲ್ಲಿ ಸೆಗ್ಮೆಂಟ್ನ ಮುಗಿಸ್ತೀನಿ. ಕೌನ್ ಬನೇಗ ಕರೋಡ್ಪತಿ ಸೀಸನ್ ಒನ್ ಶುರು ಆದಾಗ ಅಮಿತಾಬ್ ಬಚ್ಚನ್ ಅವರು, ನಾನೊಬ್ಬ ಸೂಪರ್ ಸ್ಟಾರು, ಈಗೇನೋ ಕಷ್ಟ ಇದೆ ಆದ್ರೂ ನನ್ನ ಸಂಭಾವನೆ ಕೊಟ್ಟರೆ ನಾನು ಆ್ಯಂಕರಿಂಗ್ ಮಾಡೋದು ಅಂತ ಅವ್ರು ಕೂತಿದ್ದಿದ್ರೆ ಕೌನ್ ಬನೇಗ ಕರೋಡ್ಪತಿ ಆಗ್ತಾ ಇತ್ತಾ? ಅಥವಾ ನಮ್ಮ ಮುಂದೆ ಅಮಿತಾಬ್ ಬಚ್ಚನ್ ಅಂತ ಒಬ್ಬ ಆ್ಯಂಕರ್ನ ನಾವು ನೋಡೋಕ್ಕಾಗ್ತಿತ್ತ? ಖಂಡಿತವಾಗಿ ಈಗ ಕರೋಡ್ಪತಿ 10 ಸೀಸನ್ಗಳು ಮುಗಿಸಿ ಇನ್ನೂ ಮುನ್ನುಗ್ತಾ ಇದೆ. ಖಂಡಿತವಾಗಿ 10ನೇ ಸೀಸನ್ಗೆ ಪಡಿತಾರೋ ಅಂತ ಒಂದು ರೆಮ್ಯುನರೇಷನ್ನ ಅವ್ರು 1ನೇ ಸೀಸನಲ್ಲಿ ಪಡೆದಿರಲ್ಲ, ಕ್ರಮೇಣ ಜಾಸ್ತಿ ಆಗೇ ಇರುತ್ತೆ. ಸೊ ಅವತ್ತು ಲುಕ್ಸು, ಲ್ಯಾಂಗ್ವೇಜು, ಡಿಕ್ಷನ್ನು, ವಾಯ್ಸು ಇದೆಲ್ಲ ಇದ್ದಂಥ ಅಮಿತಾಬ್ ಬಚ್ಚನ್ ಅವರು ತೊಗೊಂಡಂಥ ಒಂದು ದೊಡ್ಡ ನಿರ್ಧಾರ ಏನೇಳಿ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಆ ಕೊಟ್ಟ ರೆಮ್ಯುನರೇಷನ್ನ ಇಸ್ಕೊಂಡು ತಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದು. ಅದಕ್ಕೆ ಅಲ್ವಾ ಅವ್ರು ಇವತ್ತಿಗೂ ಅಮಿತಾಬ್ ಬಚ್ಚನ್ ಆಗಿರೋದು. ಓಕೆ ಫ್ರೆಂಡ್ಸ್, ಸೊ ನನ್ನ ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಗೈಡ್ ಮಾಡಿದರೆ, ಸ್ವಲ್ಪನಾರು ಹೆಲ್ಪ್ ಮಾಡಿದರೆ ಅದು ನನ್ನ ಸಾರ್ಥಕತೆ ಅಂತ ನಾನು ಭಾವಿಸ್ತೀನಿ. ಈ ಪಾಯಿಂಟ್ಸ್ನ ನೆನಪಿಟ್ಕೊಂಡು ಪ್ರಪಂಚನೇ ನಂದು ಅಂತ ಮುನ್ನುಗ್ಗಿ ಸಕ್ಸಸ್ಫುಲ್ ಆ್ಯಂಕರ್ಸ್ ಆಗಿ ಹೊರಗೆ ಬನ್ನಿ. ಇದೆಲ್ಲದ್ರ ಜೊತೆಗೆ 6ನೇದೊಂದು ಸೀಕ್ರೆಟ್ ಎಲಿಮೆಂಟ್ ಇದೆ, ಅದೇನು ಅಂತೀರಾ? ಹೇಳಿದ್ರೆ ನೀವು ನಂಬೋದಿಲ್ಲ. ನೋಡಿ, ಕೆಲವರು ಇದನ್ನು ದೇವ್ರ ದಯೆ ಅನ್ಬೋದು, ದೇವ್ರನ್ನ ನಂಬದೇ ಇರೋವಂಥ ಕೆಲವರು ಇಲ್ಲ ನನ್ನ ಹಾರ್ಡ್ ವರ್ಕು, ನನ್ನ ಹಾರ್ಡ್ ವರ್ಕ್ಗೆ ಸಿಕ್ಕಿರೋಂಥ ರಿಸಲ್ಟ್ ಅನ್ಬೋದು. ನೀವೇನಾದ್ರು ಕರೀರಿ, ಆದರೆ ಈ 6ನೇ ಅಂಶ ಇಲ್ಲ ಅಂತಂದರೆ ಈ 5 ಇದ್ದೂ ವೇಸ್ಟು. ಏನಪ್ಪ ಇದು, 5ನೇ ಇಂಪಾರ್ಟೆಂಟ್ ವಿಷಯ ಅಂತ ಹೇಳೋವಾಗ 6ನೇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಒಂದು ಅಡುಗೆಗೆ ಎಷ್ಟೋ ಸಾಮಗ್ರಿ ಹಾಕ್ತೀವಿ, ಆದರೆ ಕೊನೆಗೆ ಒಂದು ಚಿಟಿಕೆ ಉಪ್ಪು ಹಾಕಲಿಲ್ಲ ಅಂತಂದರೆ ಇಡೀ ಡಿಶ್ಶೇ ವೇಸ್ಟ್ ಆಗಿಬಿಡುತ್ತೆ. ಈಗ ನಾನು ಹೇಳಕ್ಕೆ ಹೊರಟಿರೋವಂಥ 6ನೇ ಎಲಿಮೆಂಟ್ ಕೂಡ ಉಪ್ಪಿನ ಶ್ರೇಷ್ಠ. ಅದು ಎಷ್ಟಿರಬೇಕೋ ಅಷ್ಟಿದ್ದರೆ ಈ 5ಕ್ಕೂ ಸಾರ್ಥಕತೆ ಬರುತ್ತೆ. ಅಂಥದ್ರಲ್ಲಿ ಆ 6ನೇ ಪಾಯಿಂಟ್ ಯಾವುದು ಅಂತ ತಾನೇ ನಿಮ್ಮ ತಲೆಯಲ್ಲಿ ಕೊರಿತಾ ಇರೋದು. ತುಂಬ ತಲೆಗೆ ಹುಳ ಬಿಟ್ಕೋಬೇಡಿ, ನಾನು ಇಲ್ಲಿಂದ ಎದ್ದು ಹೋಗ್ತಾ ಇದ್ದಂಗೆ ಆ 6ನೇ ಪಾಯಿಂಟ್ ಯಾವುದು ಅಂತ ನಿಮಗೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಹೇಗೆ ಅಂತೀರಾ ನೋಡಿ. ಬಾಯ್.